ಜೀವದ ಜೊತೆಗೆ ಆಟ ಆಡಿ ಯಾವುದೋ ಪಕ್ಷವನ್ನು ಮುಳುಗಿಸಬೇಕು ಅಂತ ಹೇಳಿ ಜಿಹಾದಿ ಮಾನಸಿಕತೆ ಉಳ್ಳಂತ ಪಕ್ಷಕ್ಕೆ ಸಂಪೂರ್ಣ ಬೆಂಬಲವನ್ನ ಕೊಟ್ಟು ಅದರಲ್ಲಿ ಸರ್ಕಾರ ಮಾಡ್ತೇವೆ ಅಂತ ಹೇಳಿದ್ರು ಅದು ಮೂರ್ಖತನ ಅವರನ್ನ ಜೈಲಿಗೆ ಹಾಕ್ತೇವೆ ಕಠಿಣ ಕ್ರಮಗಳನ್ನು ತೆಗೆದುಕೊಳ್ಳುತ್ತೇವೆ ಅಂತ ಹೇಳಿ ಬರಿ ಬೂಟಾಟಿಕೆಯನ್ನು ಮಾಡ್ತಾ ಇರಬಾರದು ಚುನಾವಣೆ ಹೋಗಿರುವಂತದ್ದು ಹಿಂದುತ್ವದ ಮೇಲೆ ಚುನಾವಣೆಯನ್ನು ಎದುರಿಸಿದ್ದು ಹಿಂದುತ್ವದ ಮೇಲೆ ಅಧಿಕಾರವನ್ನು ಹಿಡಿದಿದ್ದು ಹಿಂದುತ್ವದ ಮೇಲೆ ಪಕ್ಷ ಉದಯ ಆಗಿತ್ತು ಹಿಂದುತ್ವದ ಮೇಲೆ ಕಾನೂನನ್ನ ಕೈಗೆ ಎತ್ತಿಕೊಳ್ಳುವಂತ ಸಂದರ್ಭವನ್ನ ಸರ್ಕಾರವೇ ಮಾಡ್ತಾ ಇದೆ ಬಿಜೆಪಿ ಕಾರ್ಯಕರ್ತ ಪ್ರವೀಣ್ ನಟ್ಟಾರ್ ಅವರ ಹತ್ಯೆ ಆಗಿದೆ ಅತ್ಯಾದ ಹಿನ್ನೆಲೆ ಇವತ್ತು ಹಿಂದೂ ಸಮಾಜ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದೆ ಬೆಂಗಳೂರಿನ ಟೌನ್ ಹಾಲ್ ಮುಂಭಾಗ ಹಿಂದೂ ಸಮಾಜದ ಮುಖಂಡರು ಕಾರ್ಯಕರ್ತರು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ ಸರ್ ನಮಸ್ಕಾರ ನಮಸ್ತೆ ಹಿಂದೆ ನೀವೆಲ್ಲ ಹೇಳ್ತಿದ್ರಿ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಕಾಂಗ್ರೆಸ್ ಸರ್ಕಾರ ಇರೋ ಕಾರಣ ಹಿಂದೂಗಳ ರಕ್ಷಣೆ ಇಲ್ಲ ಅಂತ ಸ್ವತಃ ನಿಮ್ಮದೇ ಸರ್ಕಾರ ಇದೆ ಇವತ್ತು ಈ ಸನ್ನಿವೇಶ ಏನು ಹೇಳ್ತೀರಿ ನಾವು ಇವತ್ತು ಹೇಳ್ತಾ ಇರುವಂತದ್ದು ಏನಂತ ಹೇಳಿದ್ರೆ ಯಾವುದೇ ಸರ್ಕಾರ ಇರಲಿ ಹಿಂದೂಗಳ ಪರವಾಗಿ ಇರಬೇಕು ಹಿಂದೂಗಳಿಗೆ ಯಾವುದಾದರೂ ನಷ್ಟ ಪ್ರಾಣಹಾನಿ ಇದ್ರಲ್ಲ ಆದರೆ ಅದಕ್ಕೆ ರಕ್ಷಣೆ ಕೊಡುವಂತದ್ದು ಆ ಸರ್ಕಾರದ ಜವಾಬ್ದಾರಿ ಆಗಿರಬೇಕು ಬಿಜೆಪಿ ಅವರು ಕೇವಲ ಭಾವನಾತ್ಮಕವಾದ ವಿಷಯಗಳನ್ನು ಇಟ್ಕೊಂಡು ಅಧಿಕಾರವನ್ನು ಪಡೆದುಕೊಂಡು ಹೀಗೆ ನಾವು ದಿನವನ್ನು ಕಳಿಬಹುದು ಎಂಬ ಭಾವನೆ ಇದ್ದಲ್ಲಿ ಅದು ಬಹಳ ತಪ್ಪು ಯಾಕಂದ್ರೆ ಪ್ರತಿಯೊಬ್ಬ ಈ ಸರ್ಕಾರದ ನಿಂತಿರುವಂತದ್ದು ಕೇಡರ್ ಬೇಸ್ಡ್ ಸರ್ಕಾರ ಕಾರ್ಯಕರ್ತರ ಸರ್ಕಾರ ನಿಂತಿರುವಂತದ್ದು ಜೀವದ ಜೊತೆಗೆ ಆಟ ಆಡಿ ಯಾವುದೋ ಪಕ್ಷವನ್ನು ಮುಳುಗಿಸಬೇಕು ಅಂತ ಹೇಳಿ ಜಿಹಾದಿ ಮಾನಸಿಕತೆ ಉಳ್ಳಂತ ಪಕ್ಷಕ್ಕೆ ಸಂಪೂರ್ಣ ಬೆಂಬಲವನ್ನು ಕೊಟ್ಟು ಅದರಲ್ಲಿ ಸರ್ಕಾರ ಮಾಡ್ತೇವೆ ಅಂತ ಹೇಳಿದ್ರೆ ಅದು ಮೂರ್ಖತನ ಹಿಂದುತ್ವಕ್ಕೂ ಒಂದು ಮಿತಿ ಯಾವುದಕ್ಕೂ ಮಿತಿ ಹಾಕ್ಲಿಕ್ಕೆ ಅವರು ಹೋಗಬಾರದು ಯಾವುದಾದರೂ ಒಂದು ನೆಪಗಳನ್ನು ಹೇಳಿಕೊಂಡು ಅವರನ್ನು ಜೈಲಿಗೆ ಹಾಕ್ತೇವೆ ಕಠಿಣ ಕ್ರಮಗಳನ್ನು ತೆಗೆದುಕೊಳ್ಳುತ್ತೇವೆ ಅಂತ ಹೇಳಿ ಬರಿ ಬೂಟಾಟಿಕೆಯನ್ನು ಮಾಡ್ತಾ ಇರಬಾರದು ನಾವು ಯಾವ ಸರ್ಕಾರದ ಪರವಲ್ಲ ಹಿಂದೂ ಜನಜಾಗೃತಿ ಸಮಿತಿಯಿಂದ ಬಂದಿರುವಂತದ್ದು ಯಾವುದೇ ಸರ್ಕಾರದ ಪರ ಅಲ್ಲ ಹಿಂದೂಗಳ ಪರ ಯಾರು ಇರ್ತಾರೆ ಅವರ ಪರ ನಾವು ಇರ್ತೇವೆ ಹಿಂದುತ್ವವನ್ನ ಇಟ್ಟುಕೊಂಡು ಭಾವನಾತ್ಮಕವಾಗಿ ಆಡಳಿತ ಮಾಡಿ ನಾವು ಏನಾದರೂ ಸಾಧಿಸುತ್ತೇವೆ ಅಂತ ಭಾವನೆ ಇದ್ದರೆ ಅದು ಇವತ್ತಿಗೆ ಬಿಡಬೇಕು ಈ ಕೊಲೆ ಇವತ್ತಿಗೆ ನಿಲ್ಲಬೇಕು ಇಲ್ಲದಿದ್ದಲ್ಲಿ ಇನ್ನೊಂದು ಕಾನೂನು ತನ್ನ ಕ್ರಮವನ್ನ ಕೈಗೊಳ್ಳದೆ ಇದ್ದಲ್ಲಿ ಕಾನೂನನ್ನ ಕೈಗೆ ಎತ್ತಿಕೊಳ್ಳುವಂತ ಸಂದರ್ಭವನ್ನ ಸರ್ಕಾರವೇ ಮಾಡ್ತಾ ಇದೆ ನಾಳೆ ಯಾವುದಾದರೂ ಹಿಂದೂ ಕಾರ್ಯಕರ್ತ ಏನಾದರೂ ಮಾಡಿದಲ್ಲಿ ಇದನ್ನ ಕಾನೂನಿನ ವಿರುದ್ಧವಾಗಿ ಮಾಡಿದೆ ಎಂಬಂತ ಮಾತನ್ನ ಸರ್ಕಾರ ಯಾವತ್ತಿಗೂ ಹೇಳಬಾರದು ಯಾಕಂತ ಹೇಳಿದ್ರೆ ಸರ್ಕಾರ ತನ್ನ ಪರಿಧಿಯಲ್ಲಿ ಯಾವ ರೀತಿಯಲ್ಲಿ ಕಾನೂನನ್ನ ಕೈಗೆತ್ತಿಕೊಳ್ಳ ಕಾನೂನು ಕ್ರಮವನ್ನ ಕೈಗೊಳ್ಳಬೇಕು ಅದು ಮಾಡ್ತಾ ಇಲ್ಲ ಪ್ರತಿಯೊಂದಕ್ಕೂ ಮಿತಿ ಇದೆ ಯಾಕಂದ್ರೆ ಪ್ರತಿಯೊಂದು ಜೀವಿಗೂ ಒಂದು ಮಿತಿ ಎಂಬುದಿದೆ ಆ ಮಿತಿಯನ್ನ ಮೀರಿದಾಗ ಕಾನೂನನ್ನ ಕೈಗೆತ್ತಿಕೊಳ್ಳುವಂತ ಸಂದರ್ಭ ಬಂದಿತ್ತು ಜಾಗೃತಿ ಆಗಿರಲಿ ಎಂಬ ಸರ್ಕಾರಕ್ಕೆ ಪ್ರತಿ ಸರ್ಕಾರ ಯಾವ ಸರ್ಕಾರದ ಪರ ಇಲ್ಲ ನಾವು ಕಾಂಗ್ರೆಸ್ ಹಿಂದೂಗಳ ವಿರೋಧಿ ಸಿದ್ದರಾಮಯ್ಯ ಸಿದ್ದಾಮುಲಕರ ಅಂತ ಹೇಳ್ತಿದ್ರು ಅದನ್ನ ಮಾಡಿ ಬಿಜೆಪಿಗೆ ಅಧಿಕಾರವನ್ನು ಕೊಟ್ರಿ ಈಗ ಬಿಜೆಪಿಗೆ ಏನು ಬದಲಾವಣೆ ಐತೆ ಅನ್ಸುತ್ತೇನು ಬದಲಾವಣೆ ಅಂತ ನಾನು ಹೇಳ್ತಾ ಇಲ್ಲ ನಮ್ಮ ಭಾವನೆಯನ್ನ ಇಟ್ಟುಕೊಂಡು ನಾವು ಅವರ ಮೇಲೆ ನಂಬಿಕೆಯನ್ನು ಇಟ್ಟುಕೊಂಡು ಹಿಂದುತ್ವವನ್ನು ರಕ್ಷಿಸ್ತಾರೆ ಎಂಬ ಭಾವನೆಯನ್ನು ಇಟ್ಟುಕೊಂಡು ನಾವು ಸರ್ಕಾರವನ್ನು ಅವರಿಗೆ ಮತ ನೀಡಿರುವಂತದ್ದು ಅದನ್ನು ಅವರು ಅರ್ಥಿದ್ದಾರೆ ಮಾಡ್ತಾ ಇದ್ದಾರೆ ಭಾವನೆ ಜೊತೆಗೆ ಅವರು ಸರ್ಕಾರ ಮಾಡಿರುವಂತದ್ದು ಇಲ್ಲದಿದ್ರೆ ಈ ರೀತಿ ಕೊಲೆಗೆ ನಿಮ್ಮ ನಿರೀಕ್ಷೆಗಳು ಉಳಿದಿದವ ಅಂತ ನಿಮ್ಮ ಬಿಜೆಪಿ ಮೇಲಿನ ನಿರೀಕ್ಷೆಗಳು ಏನರ ಇದಾಗಿದೆಯಾ ಅಂತ ನಾವಿಟ್ಟಂತ ನಿರೀಕ್ಷೆಗಳು ಕೆಲವೊಂದು ಕಡಿಮೆ ಆಗಿದೆ ಶತ್ರುಗಳನ್ನು ಯಾವುದೇ ಧಾರ್ಮಿಕ ಮತಾಂಧ ಶತ್ರುಗಳನ್ನು ಬಗ್ಗುಬಡಿಯುವಂಥದ್ದು ಸರ್ಕಾರದ ಮೂಲ ಕರ್ತವ್ಯವಾಗಿರಬೇಕು ಆ ಕರ್ತವ್ಯವನ್ನು ಬಿಟ್ಟಿದ್ದಾರೆ ಹಾಗಾಗಿ ನಾವು ಇದನ್ನು ಎಚ್ಚರಿಕೆ ಕೊಡ್ತಾ ಇದ್ದೇವೆ ಇಷ್ಟಲ್ಲೇ ನೀವು ಸುಧಾರಿಸಿಕೊಂಡು ರಾಷ್ಟ್ರವನ್ನು ಕಟ್ಟುವಂಥ ನಿಟ್ಟಿನಲ್ಲಿ ಮುಂದುವರೆದ್ರೆ ಒಳ್ಳೆಯದು ಇಲ್ಲದಿದ್ದ ಪಕ್ಷದಲ್ಲಿ ಜನವೇ ಕಾನೂನನ್ನು ಕೈಗೆತ್ತಿಕೊಳ್ತಾರೆ ಸರ್ಕಾರದ ಜವಾಬ್ದಾರಿಯನ್ನು ಮರೆತು ಏನಾದರೂ ಮಾಡಿ ದಿನ ತೆಗೆದುಕೊಳ್ಳದೆ ಅಂತ ಭಾವನೆ ಇದ್ದಲ್ಲಿ ಅದನ್ನು ಇವತ್ತೇ ಬಿಡಬೇಕು ಹಿಂದುತ್ವದ ರಕ್ಷಣೆಯೇ ಮೂಲ ಗುರಿ ಆಗಿರಬೇಕು ಯಾಕಂತ ಹೇಳಿದ್ರೆ ಚುನಾವಣೆ ಹೋಗಿರುವಂಥದ್ದು ಹಿಂದುತ್ವದ ಮೇಲೆ ಚುನಾವಣೆಯನ್ನು ಎದುರಿಸಿದ್ದು ಹಿಂದುತ್ವದ ಮೇಲೆ ಅಧಿಕಾರವನ್ನು ಹಿಡಿದಿದ್ದು ಹಿಂದುತ್ವದ ಮೇಲೆ ಪಕ್ಷ ಉದಯ ಆಗಿದ್ದು ಹಿಂದುತ್ವದ ಮೇಲೆ ಅಭಿವೃದ್ಧಿ ಉಳಿದದ್ದು ಎಲ್ಲ ನಂತರ ಬರುವಂಥದ್ದು ಮೊದಲು ಹಿಂದುತ್ವ ಕಾರ್ಯಕರ್ತರು ತಮ್ಮ ಮನೆ ಮಠವನ್ನು ಬಿಟ್ಟು ರಾಷ್ಟ್ರಕ್ಕಾಗಿ ಧರ್ಮಕ್ಕಾಗಿ ನಿಂತಿರುವಂಥದ್ದು ಇದನ್ನು ಯಾರೋ ಒಬ್ಬ ಕಾರ್ಯಕರ್ತ ಸತ್ರು ನಮ್ಮ ಒಂದು ಧ್ರುವೀಕರಣ ಆಗ್ತದೆ ನಾವು ಸರ್ಕಾರ ಮಾಡಿಬಿಡುವ ಎಲ್ಲ ಧ್ರುವೀಕರಣವಾಗಿ ಹಿಂದೂ ಮತ ಒಟ್ಟಿಗೆ ಬಂದು ನಾವು ಸರ್ಕಾರ ಮಾಡ್ತೇವೆ ಎಂಬುದು ಭಾವನೆ ಇದ್ದಲ್ಲಿ ಅದನ್ನು ದಯವಿಟ್ಟು ಬಿಡಬೇಕು ಎಸ್ ತುಂಬಾ ಸ್ಪಷ್ಟವಾಗಿ ಹೇಳಿದ್ರು ಬೆಂಕಿಯಿಂದ ಬಾಂಡ್ಲೆಗೆ ಕಾಂಗ್ರೆಸ್ ಇದ್ದಾಗಲೂ ಕಾರ್ಯಕರ್ತರು ಸಾಯ್ತಿದ್ರು ಬಿಜೆಪಿ ಇದ್ದಾಗಲೂ ಕಾರ್ಯಕರ್ತರು ಹತ್ಯೆ ಆಗ್ತಿದೆ ಯಾವುದೇ ರೀತಿಯ ವ್ಯತ್ಯಾಸಗಳಿಲ್ಲ ಹಿಂದುತ್ವದ ಆಧಾರದ ಮೇಲೆ ಪಕ್ಷ ಕಟ್ಟಿದ್ರು ಪಕ್ಷ ಅಧಿಕಾರಕ್ಕೆ ಬಂತು ಅದನ್ನ ಅರ್ಥ ಮಾಡ್ಕೊಳ್ಳಲಿಲ್ಲ ಅಂದ್ರೆ ಅದನ್ನ ತಕ್ಕ ಶಾಸ್ತ್ರಿನ ಅನುಭವಿಸಿರಿ ಅಂತ ಸ್ಪಷ್ಟವಾಗಿ ರಾಜ್ಯ ಬಿಜೆಪಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಂತ ಮಾತುಗಳನ್ನ ಇವ್ರು ಆಡ್ತಾ ಇದಾರೆ ಎಸ್ ಇನ್ನೊಂದಷ್ಟು ಜನ ಈ ಕಡೆ ಇದಾರೆ ಯಾರು ಮಾತಾಡ್ತಾರನ್ನ ಕೂಡ ಮಾತಾಡ್ಸಿರಿ ಎಸ್ ಈಗ ನಮ್ಮ ಜೊತೆ ಮಾತಾಡ್ಲಿಕ್ಕೆ ಮತ್ತೊಬ್ರು ಇದಾರೆ ಸರ್ ನಮಸ್ಕಾರ ಓಕೆ ಓಕೆ ತಮ್ಮ ಹೆಸರು
ಗಿರೀಶ್ ಅಂತ ಹೇಳಿ. ಗಿರೀಶ್ ಏನ್ ಹೇಳ್ತೀರಿ ಈಗ ಪ್ರವೀಣ್ ನೆಟ್ಟಾರ್ ಅವ್ರ ಹತ್ಯೆ ಮತ್ತೆ ಇವತ್ತಿನ ಪ್ರತಿಭಟನೆ? ನಿಮ್ದೇ ಸರ್ಕಾರ ಹಿಂದುತ್ವವನ್ನ ಕಾಪಾಡ್ತಾರೆ, ಹಿಂದೂಗಳನ್ನ ಉದ್ಧಾರ ಮಾಡ್ತಾರೆ ಅಂತ ಒಂದು ಮೇಲೆ ವೋಟ್ ಮಾಡಿ ಅಧಿಕಾರಕ್ಕೆ ತಂದು ಕೂರಿಸಿದಿರಿ, ರಕ್ಷಣೆ ಇಲ್ಲ ಅಂತ ಹೇಳ್ತಿದಿರಿ, ಏನ್ ಕತೆ? ನಮ್ದೇ ಸರ್ಕಾರ ಅದಕ್ಕಿಂತ ಈಗ ಸರ್ಕಾರನು ಕೂಡ ಕಾನೂನು ಚೌಕಟ್ಟಿನಲ್ಲೇ ಕೆಲಸ ಮಾಡಬೇಕಾಗ್ತದೆ. ಆ ಕಾರಣಕ್ಕೆ ಸರ್ಕಾರನ ನಾವು ಇಡೀ ಕಾರ್ಯಕರ್ತರ ಪರ ಒತ್ತಾಯ ಮಾಡಬೇಕೇ ಹೊರತು ಬೇರೆ ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ. ನಾವು ಸರ್ಕಾರ ಕೇಳ್ಕೊಳ್ಳೋದು ಇಷ್ಟೇ, ಸಾಮಾನ್ಯ ಕಾರ್ಯಕರ್ತರು ಅದರಲ್ಲೂ ಹಿಂದೂ ಕಾರ್ಯಕರ್ತರ ಮಾರಣ ಹೋಮ ನಮ್ಮ ಹಿಂದೂ ನೇತೃತ್ವ ಸರ್ಕಾರ ಇದ್ದಾಗ ಆಗುವಂಥದ್ದು ನಮ್ಮೆಲ್ಲರಿಗೂ ಒಂದು ರೀತಿಯಲ್ಲಿ ಅವಮಾನಕರ ಅಂತ ನನ್ನ ವೈಯಕ್ತಿಕ ಭಾವನೆ. ಆ ಕಾರಣಕ್ಕೆ ಸರ್ಕಾರದ ಮುಖ್ಯಸ್ಥ ಅಂತ ಅನ್ನಿಸ್ಕೊಂಡವರು ದಯಮಾಡಿ ಇತ್ತ ಕಡೆ ತಮ್ಮ ಗಮನ ಒಂದು ಕಡೆ ಹರಿಸಿ, ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ಅವರು ಯಾವ ರೀತಿ ಆಡಳಿತ ಮಾಡ್ತಿದ್ದಾರೆ, ಅಲ್ಲಿ ಬಾಲಾಪೀಚ ಅಂತ ಬಾಲಂಗೂಚಿಗಳಿಗೆ ಏನ್ ಶಿಕ್ಷೆ ಕೊಡ್ತಾ ಇದ್ದಾರೆ, ಅದೇ ರೀತಿ ಅಲ್ಲಿ ಕಠಿಣವಾದ ಶಿಕ್ಷೆನ ಇಲ್ಲಿ ಜಾರಿಗೆ ತರಬೇಕು ಅಂತ ಮನವಿ ಮಾಡ್ಕೊಂತ ಮಾಡ್ತಾರ ಮಾಡ್ದ ನಂಬಿಕೆ ಇದೆ. ಹರ್ಷ ಕೊಲೆ ಆದಾಗ್ಲಿ ಆಗ್ಲಿಲ್ಲ, ಈಗ ಪ್ರವೀಣ್ ಆದ್ಮೇಲೆ ಆಗತ್ತ ಅಂತ. ಈಗ ಹರ್ಷ ಕೊಲೆ ಆದಂತ ಸಂದರ್ಭದಲ್ಲೂ ನಮ್ಗೆ ನೀವ್ ಹೇಳ್ದಾಗೆ ಆಶ್ವಾಸನೆಗಳಿತ್ತು, ಮಾಡ್ತೀರಿ ಮಾಡ್ತೀವಿ ಅಂತ ಹೇಳ್ತಾನೆ ಬಂದಿದ್ದಾರೆ. ಆದ್ರೆ ಈ ಸರಿ ನಾವು ತುಂಬಾ ಸ್ಟ್ರಿಕ್ಟ್ ಆಗಿ ಕೇಳ್ಕೊಂತಿರೋದು ಅದನ್ನೇ, ಸರ್ಕಾರದ ನೇತೃತ್ವ ವಹಿಸಿಕೊಂಡಿರುವಂತ ನಾಯಕರುಗಳು ದಯಮಾಡಿ ಇತ್ತ ಗಮನ ಹರಿಸಿ ಈ ಕಟ್ಟುನಿಟ್ಟಿನ ಕಾನೂನು ಜಾರಿಗೆ ಬಂದ್ರೆ ಮಾತ್ರ ಸಾಮಾನ್ಯ ಕಾರ್ಯಕರ್ತ ಅಥವಾ ಒಬ್ಬ ಹಿಂದೂ ಈ ದೇಶದಲ್ಲಿ ಈ ರಾಜ್ಯದಲ್ಲಿ ಬದುಕಲಿಕ್ಕೆ ಅವಕಾಶ ಇದೆ. ಇದನ್ನ ನೀವೇ ದೂರ ಮಾಡ್ದಂಗ ಆಗುತ್ತೆ, ಅದರ ಸಂಪೂರ್ಣ ಹೊಣೆ ನೀವೇ ಹೊರಬೇಕಾಗತ್ತೆ ಅಂತ ಈ ಮೂಲಕ ಕೇಳ್ತೇನೆ. ಎಸ್, ಸರ್ಕಾರಕ್ಕೆ ತನ್ನದೇ ಆದಂತ ಕಾನೂನುಗಳಿರ್ತದೆ, ಅದನ್ನ ಮಾಡಬೇಕು, ನಮ್ಮ ನಿರೀಕ್ಷೆಗಳಿದೆ ಮಾಡ್ತಾರೆ ಅನ್ನೋ ಭರವಸೆ ಇದೆ ಅಂತ ಭರವಸೆಯನ್ನು ವ್ಯಕ್ತಪಡಿಸ್ತಾ ಇದಾರೆ. ಆದ್ರೆ ಹಿಂದುತ್ವದ ಆಧಾರದ ಮೇಲೆ ಹಿಂದೂಗಳನ್ನ ಉಳಿಸ್ತೀವಿ ರಕ್ಷಣೆ ಮಾಡ್ತೀವಿ ಅಂತ ಅಧಿಕಾರಕ್ಕೆ ಬಂದಂತಹ ಬಿಜೆಪಿ ಪಕ್ಷ ಕಾರ್ಯಕರ್ತರ ಸಾಲು ಸಾಲು ಹೆಣಗಳು ಬೀಳ್ತಾ ಇದ್ರು, ಮುಂದಿನ ನಿರ್ಧಾರಗಳನ್ನ ಹೇಗೆ ತಗೋತಾರೆ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. ಮತ್ತಷ್ಟು ಜನರನ್ನ ಮಾತಾಡ್ತೀನಿ, ಅವರ ಅಭಿಪ್ರಾಯವನ್ನು ತಿಳಿಸ್ತೇನೆ.